ಅದರಲ್ಲಿ ಮಿಷಿನನ್ನು ಮನೆಗೆ ತಗೊಂಡು ಹೋಗ್ತಾ ಇದ್ದೇವೆ. ನೀವು ನನ್ನ ಚಾನಲನ್ನು ಮೊದಲು ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಆಯ್ತೀಗ ವಾಪಸ್ ಹೋಗ್ತಾ ಇದ್ದೇವೆ ನಾವು ಮನೆಗೆ ಹೋಗಿ ಅದನ್ನು ಓಪನ್ ಮಾಡಿ ಇಟ್ಟ ನಂತರ ಅದು ನಿಮಗೆ ನಾನು ತೋರಿಸ್ತೇನೆ. ಇಲ್ಲಿ ಇಟ್ಟಿದ್ದೇವೆ ಕಿಟಕಿ ಪಕ್ಕದಲ್ಲಿ, ಅಂದರೆ ಇಲ್ಲಿ ಬೆಳಕು ಸರಿಯಾಗಿ ಚೆನ್ನಾಗಿ ಬರ್ತಾ ಉಂಟು. ಹಾಗೆ ಕರೆಂಟ್ ಹಾಕಿರಬೇಕಂತ ಏನಿಲ್ಲ. ಈಗ ಭಾಳ ಈಸಿಯಾಗಿ ಭಾಳ ಫಾಸ್ಟಾಗಿ ಸ್ಟಿಚ್ ಮಾಡಬಹುದು. ಸಿಂಗರ್ ಅವರ ಹೈ ಸ್ಪೀಡ್ ಮಿಷನ್ ಭಾಳ ಸ್ಪೀಡಾಗಿ ಸ್ಟಿಚ್ ಮಾಡಲಿಕ್ಕೆ ಭಾಳ ಒಳ್ಳೆಯದಿದೆ. ನನಗಂತೂ ಇದರಲ್ಲಿ ಸ್ಟಿಚ್ ಮಾಡಲಿಕ್ಕೆ ತುಂಬ ಖುಷಿ ಆಗ್ತಾ ಉಂಟು. ಇದಕ್ಕೆ ಮೋಟಾರ್ ಸಹ ತಗೊಂಡಿದ್ದೇನೆ, ಆದರೆ ಫಿಕ್ಸ್ ಮಾಡಲಿಲ್ಲ. ಈಗ ಏನು ಮಾಡಬೇಕಷ್ಟೇ ಅದು. ನನ್ನ ಈ ಟೈಲರಿಂಗ್ ಮಿಷಿನ್ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸುವುದನ್ನು ಮರಿಬೇಡಿ. ಹೊಸ ಮಿಷನ್ ಆದರೆ ತುಂಬ ಟೈಟ್ ಇರ್ತದೆ, ಅಂದರೆ ಸ್ಟಿಚ್ ಮಾಡಲಿಕ್ಕೆಲ್ಲ ಕಷ್ಟ ಆಗ್ತದೆ ಅಂತ ಹೇಳ್ತಾರೆ. ಹಾಗೆ ಏನಿಲ್ಲ, ತುಂಬ ಈಸಿಯಾಗಿ ಉಂಟು, ತುಂಬ ಸಾಫ್ಟ್ ಉಂಟಿದು, ಗಟ್ಟಿ ಏನಿಲ್ಲ. ಒಳ್ಳೆ ಮಿಷನ್ ಅಂತಲೇ ಹೇಳ್ಬೋದು. ಇಲ್ಲಿಗೆ ನಾನು ಈ ವಿಡಿಯೋವನ್ನು ಎಂಡ್ ಮಾಡ್ತಿದ್ದೇನೆ. ಇನ್ನಷ್ಟು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೆ ಸಿ ಯು ನೆಕ್ಸ್ಟ್ ಟೈಮ್. ಬಾಯ್ ಬಾಯ್.